ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ರಜನಿ ಅಪ್ಡೇಟ್ಸ್. ನಾನು ರಜನಿ. ಆ್ಯಕ್ಚುಲಿ ನಾನು ಡೈಲಿ ಯೋಗ ಕ್ಲಾಸ್ಗೆ ಹೋಗ್ತೀನಿ. ನಮ್ಮ ಯೋಗ ಕ್ಲಾಸ್ ಹೆಸರು ರಾಷ್ಟ್ರೋತ್ಥಾನ ಅಂತ. ಇವತ್ತು ಆಯುರ್ವೇದಿಕ್ ಡಾಕ್ಟರ್ನ ಕರೆಸಿದ್ರು. ಅವ್ರ ಹೆಸರು ಡಾಕ್ಟರ್ ವಸದಾ ಪಿ ರಾವ್ ಅಂತ. ಯಾಕೆ ಕರೆಸಿದ್ರು ಅವ್ರನ್ನ ಅಂದರೆ, ಈಗ ಸಮ್ಮರ್ ಅಲ್ವಾ, ಸಮ್ಮರಲ್ಲಿ ಏನು ಆಹಾರ ತಗೊಳ್ಬೇಕು, ನಾವು ಏನು ಅವಾಯ್ಡ್ ಮಾಡಬೇಕು, ಯಾವ ರೀತಿ ತಿನ್ನೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಏನೆಲ್ಲ ಬದಲಾವಣೆಗಳನ್ನ ಮಾಡ್ಕೋಬೇಕು, ಆಮೇಲೆ ಮಜ್ಜಿಗೆ ಯಾವ ರೀತಿ ಕುಡಿಬೇಕು, ಆಮೇಲೆ ಆಯಿಲ್ನ ಯಾವ ರೀತಿ ಯೂಸ್ ಮಾಡಬೇಕು, ನಿಮ್ಮ ಸ್ಕಿನ್ನ ಯಾವ ರೀತಿ ಕೇರ್ ಮಾಡಬೇಕು, ಈ ರೀತಿ ತುಂಬ ವಿಷಯಗಳನ್ನ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಸೆಮಿನಾರ್ ತೋರಿಸ್ತಾ ಇಲ್ಲ ನಿಮಗೆ, ಸೆಮಿನಾರ್ ಮುಗಿದ ಮೇಲೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಅವರು ಮಾತಾಡಿದ್ದಾರೆ. ನಿಮ್ಗೆಲ್ಲರಿಗೂ ತೋರಿಸ್ಬೇಕು ಅಂತಲೇ ಈ ವಿಡಿಯೋ ಮಾಡಿದ್ದೀನಿ. ಸೊ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ. ಪೇಷನ್ಸಿಂದ ಫುಲ್ ನೋಡಿ, ನಿಮ್ಮ ಬೇಸಿಗೆ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳಿ. ಲೈಕ್ ಮಾಡಿ, ಆಮೇಲೆ ಮ್ಯಾಕ್ಸಿಮಮ್ ಶೇರ್ ಮಾಡಿ. ಮ್ಯಾಮ್, ಸಮ್ಮರಲ್ಲಿ ಇತ್ತೀಚೆಗೆ ನಾವು ನೋಡ್ಬೋದು ಎಷ್ಟೊಂದು ಜನಕ್ಕೆ ನೆಗಡಿ, ಕೆಮ್ಮು ಎಲ್ಲ ಬರುತ್ತೆ ಜಾಸ್ತಿ. ಎಲ್ಲರಿಗೂ ಒಂದು ಕನ್ಫ್ಯೂಷನು, ಸಮ್ಮರು ಹೊರಗಡೆ, ಒಳಗಡೆ ಯಾಕೆ ಈ ರೀತಿ ಅಂತ. ಹೇಗೆ ಇದಾಗುತ್ತೆ, ಯಾವ ರೀತಿ ಆಹಾರ ತಗೋಬೇಕು, ಹೇಗಿರಬೇಕು? ಈಗ ಸಮ್ಮರ್ ಅಂತ ನಾವು ಕ್ಯಾಲೆಂಡರಿಗೆ ಹೇಳಲಿಕ್ಕಾಗತ್ತೆ, ಆದರೆ ಇದು ವಸಂತ ಋತು. ಆಯುರ್ವೇದ ಪ್ರಕಾರ ಅಥವಾ ನಮ್ಮ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಹೇಳೋದಾದರೆ ವಸಂತ ಋತುವಿನಲ್ಲಿ ಕಫ ಉಲ್ಬಣ ಹೆಚ್ಚಿರುತ್ತೆ. ಏನು ಡಿಸೆಂಬರ್ ತಿಂಗಳಲ್ಲಿ ಶಿಶಿರ ಋತು ಆಗ್ಬೋದು, ಹೇಮಂತ ಋತು ಆಗ್ಬೋದು, ಮಾಘ ಮಾಸ, ಡಿಸೆಂಬರ್ ಟು ಫೆಬ್ರವರಿಲಿ ಏನು ಚಳಿ ಇರುತ್ತೆ, ಆ ಟೈಮ್ನಲ್ಲಿ ಕಫ ಉತ್ಪತ್ತಿ ಆಗಿರುತ್ತೆ ದೇಹದಲ್ಲಿ. ಅದು ಕಲೆಕ್ಟ್ ಆಗಿ ಈಗ ವಸಂತ ಋತುವಿನ ಬಿಸಿಲಿಗೆ, ಈಗ ಏನು ಬಿಸಿಲು ಕಾಣುತ್ತೆ ಅದರಲ್ಲಿ ಉಲ್ಬಣ ಆಗಿರೋಂಥ ಕಫ ಕರಗುತ್ತೆ. ಸೊ ದ ವಾಲ್ಯೂಮ್ ಆಫ್ ದ ಕಫ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇದರಿಂದ ಕಫದ ತೊಂದರೆಗಳು ಕಾಣಿಸ್ತಾ ಹೋಗುತ್ತೆ. ಸೊ ಬೆಸ್ಟ್ ಏನು ಥರ ಊಟಗಳು ಮಾಡ್ಬೋದು ಅಂದರೆ, ಕುಕ್ಡ್ ಫುಡ್ಸೇ ತಿನ್ನಬೇಕು, ಹಸಿ ತರಕಾರಿಗಳನ್ನ ಸ್ವಲ್ಪ ಕಡಿಮೆ ಮಾಡಬೇಕು ಈ ಸೀಸನ್ನಲ್ಲಿ, ಮತ್ತು ತಂಪು ಪಾನೀಯಗಳಾಗಲಿ, ಮೊಸರಾಗಲಿ, ಕಡಿದೇ ಇರೋಂಥ ಮಜ್ಜಿಗೆಗಳಲ್ಲಾಗಲಿ ಅವಾಯ್ಡ್ ಮಾಡಿದರೆ ಒಳ್ಳೆಯದು. ಅದಲ್ಲದೆ ಈಗ ಹೆಚ್ಚು ಕಷಾಯಗಳ ಬಗ್ಗೆ ಸಾಕಷ್ಟು ಕೇಳಿರ್ತೀರಿ. ಅದು ಜೀರಿಗೆ, ಮೆಣಸು ಅಂಥದನ್ನು ಕುದಿಸಿ ಕುಡಿಯುವಂಥ ನೀರಾಗಿರ್ಬೋದು, ಅಥವಾ ವೆಜಿಟೇಬಲ್ ಸೂಪ್ಗಳು ಮನೆಯಲ್ಲೇ ಮಾಡ್ಕೊಳ್ಳೋವಂಥದ್ದಾಗಿರ್ಬೋದು. ವೆಜಿಟೇಬಲ್ ಸೂಪ್ ಅನ್ನುವಾಗ ಯಾವ ತರಕಾರಿದಾದ್ರೂ ಬೇಯಿಸಿದ ತರಕಾರಿನ ಮಿಕ್ಸಿಗೆ ಹಾಕಿ ಸೂಪ್ ಥರ ಮಾಡಿಕೊಂಡು ಉಪ್ಪು, ಖಾರ, ಜೀರಿಗೆ, ಮೆಣಸು ಅಂಥದನ್ನು ಹಾಕಿ ಬಳಸ್ಬೋದು. ಇಂಥದ್ದು ಉಪಯೋಗಿಸೋದ್ರಿಂದ ಏನು ಕಫ ಉಲ್ಬಣ ಆಗಿರುತ್ತೆ, ಅದರಿಂದ ಸಾಕಷ್ಟು ಕಾಯಿಲೆಗಳನ್ನ ಅವಾಯ್ಡ್ ಮಾಡ್ಬೋದು. ಇವಾಗ ಮೈಗ್ರೇನ್ ಆಗಿರ್ಬೋದು, ರೈನೈಟಿಸ್ ಆಗಿರ್ಬೋದು, ಸೈನಸೈಟಿಸ್ ಆಗಿರ್ಬೋದು, ಅಥವಾ ಆಸ್ತಮಾ ಆಗಿರ್ಬೋದು, ಇಂಥ ಎಲ್ಲ ಕಾಯಿಲೆಗಳೇನು ಜಾಸ್ತಿ ಆಗುತ್ತೆ ಅದನ್ನು ಸಾಕಷ್ಟು ಅವಾಯ್ಡ್ ಮಾಡ್ಬೋದು. ಹಸಿ ತರಕಾರಿ ಯಾಕೆ ತಗೋಬಾರ್ದು? ಈಗ ಆಗಲೇ ಹೇಳ್ದಂಗೆ ಈ ಋತುವಿನಲ್ಲಿ ಅಗ್ನಿ ಬಲ ಕಡಿಮೆ, ಸಹಜವಾಗಿ ನಮ್ಮ ಡೈಜೆಷನ್ ಕೆಪಾಸಿಟಿ, ಮೆಟಬಾಲಿಕ್ ರೇಟ್ ಕಡಿಮೆ. ಅದು ಈ ಕ್ಲೈಮ್ಯಾಟಿಕ್ ಚೇಂಜಸ್ಸಿನ ರೂಲ್ ಅದು. ಸೊ ಹಾಗಾಗಿ ಯಾವುದು ಸುಲಭದಲ್ಲಿ ಅರಗತ್ತೆ ಅದು ಅನುಕೂಲ ಆಗುತ್ತೆ. ರಾ ಫುಡ್ಸು ಸಾಧಾರಣ ಲೈಟ್ ಟು ಈಟ್ ಅಂತ ಹೇಳಿದ್ರೂ ಅದಕ್ಕೆ ಎಕ್ಸ್ಟ್ರಾ ಎಫರ್ಟ್ಸ್ ಬೇಕಾಗತ್ತೆ ಬಾಡಿಯಿಂದ ಡೈಜೆಸ್ಟ್ ಮಾಡಲಿಕ್ಕೆ. ಈಗ ರಾ ತೆಗೆದು ನಾವು ಅರ್ಧ ಬಿಸಿ ಮಾಡುವಾಗ ಅದರದ್ದು ಆ್ಯಕ್ಟಿವ್ ಪ್ರಿನ್ಸಿಪಲ್ಸು ಆ್ಯಕ್ಟಿವ್ ಆಗಿರುತ್ತೆ. ಸೊ ಅದನ್ನು ನಮ್ಮ ದೇಹನೇ ಡಬಲ್ ಕೆಲಸ ಮಾಡಬೇಕಾದ್ರೆ ಇನ್ನಷ್ಟು ಹೆಚ್ಚಿನ ಅಗ್ನಿಬಲ ಬೇಕಾಗತ್ತೆ. ಸೊ ಹಾಗಾಗಿ ಅಗ್ನಿಬಲ ಹೆಚ್ಚಿಲ್ಲದೇ ಇರೋ ಕಾರಣವಾಗಿ ಈಗಿನ ಸೀಸನಲ್ಲಿ ಅಟ್ಲೀಸ್ಟ್ ರಾ ಫುಡ್ಸ್ನ ಅವಾಯ್ಡ್ ಮಾಡಿದರೆ ಒಳ್ಳೆಯದು. ಓಕೆ, ಮಜ್ಜಿಗೆನ ಯಾವ ರೀತಿ ಕುಡಿಬೇಕು ಈ ಸೀಸನಲ್ಲಿ? ಮಜ್ಜಿಗೆನ ಬರೀ ನೀರು ಬೆರೆಸೋದು ಮೊಸರಿಗೆ ಅನ್ನುವಾಗ ಮಜ್ಜಿಗೆ ಆಗಲ್ಲ. ಕರೆಕ್ಟ್ ಮಜ್ಜಿಗೆ ಅಂದರೆ ಅಟ್ಲೀಸ್ಟ್ 1 ಭಾಗ ಮೊಸರಿಗೆ 5 ಭಾಗದಷ್ಟು ನೀರಾದರೂ ಬೆರೆಸಿ ಅದನ್ನು ಚೆನ್ನಾಗಿ ಕಡಿದು ಬೆಣ್ಣೆ ಅಂಶ ಅಂಥದ್ದು ಏನು ಬರುತ್ತೆ, ಜಿಡ್ಡಿನ ಅಂಶ ಏನಿದೆ ಅದನ್ನು ತೆಗೆದು ಅದಕ್ಕೆ ಶುಂಠಿ, ಉಪ್ಪು ಹಾಕುವಂಥದ್ದು ಬೆಸ್ಟ್ ಮಜ್ಜಿಗೆ ಆಗಿರುತ್ತೆ. ಓಕೆ, ಮೊಸರನ್ನೇ ತಿಂದ್ಬಿಟ್ರೆ ಈ ಸೀಸನಲ್ಲಿ ಏನಾಗುತ್ತೆ? ಮೊಸರು ಆಯುರ್ವೇದ ಪ್ರಕಾರ ಅಭಿಷ್ಯಂದಿ ಅಂತೀವಿ. ಅಭಿಷ್ಯಂದಿ ಅಂದರೆ ಈ ಕ್ಲಾಗಿಂಗ್ ಎಫೆಕ್ಟ್ ಇರುವಂಥದ್ದು. ಸೊ ನಮ್ಮ ಆರ್ಟ್ರೀಸ್ ಆಗಿರ್ಬೋದು, ಅಥವಾ ವೇನ್ಸು, ಕೆಪಿಲರೀಸ್ ಯಾವುದಾದ್ರೂ ಕ್ಲಾಗಿಂಗ್ ಮಾಡುವಂಥದ್ದು, ಅಡಚಣೆ ಮಾಡುವಂಥದ್ದು, ಅಥೆರೋಸ್ಕ್ಲಿರೋಸಿಸ್ ಅಂತಲೂ ಹೇಳ್ತೀವಿ. ಅಂಥ ಕೆಲಸ ಮಾಡುವಂಥ ಗುಣ ಇರುವಂಥದ್ದು ಮೊಸರು. ಹಾಗಾಗಿ ಈಗ ಹೇಳ್ದಂಗೆ ಅಗ್ನಿಬಲ ಕಡಿಮೆ ಇರೋದ್ರಿಂದ ಅದು ಮೊಸರನ್ನು ಡೈಜೆಸ್ಟ್ ಮಾಡದೇ ಇರುವಂಥ ಪರಿಸ್ಥಿತಿ ಇರುತ್ತೆ ದೇಹದಲ್ಲಿ. ಹಾಗಾಗಿ ಮಜ್ಜಿಗೆ ಬಳಸಿದ್ರೇ ಒಳ್ಳೆಯದು. ಮೊಸರು ತಿನ್ನಬೇಕು ಅನ್ನೋದಾದರೆ ಮಧ್ಯಾಹ್ನ ಮಾತ್ರ ಉಪಯೋಗಿಸಿದಲ್ಲಿ ಒಳ್ಳೆಯದು. ಸ್ಕಿನ್ ಯಾವ ರೀತಿ ಕೇರ್ ಮಾಡಬೇಕು ಸಮ್ಮರಲ್ಲಿ? ಸ್ಕಿನ್ನು ಲಾರ್ಜೆಸ್ಟ್ ಆರ್ಗನ್ ಇನ್ ಅವರ್ ಬಾಡಿ. ಹಾಗಾಗಿ ಅದಕ್ಕೆ ಜಿಡ್ಡಿನಂಶ ಅಲ್ಲದೆ ಬೇರೆ ಯಾವುದೂ ಬೆಸ್ಟ್ ಅಲ್ಲ. ಒಂದು ಹೆಚ್ಚು ನೀರು ಸೇವಿಸುವಂಥದ್ದು, ಯಾಕೆಂದರೆ ಈಗ ಡೈಹೈಡ್ರೇಷನ್ ತುಂಬ ಜಾಸ್ತಿ. ಇನ್ನೊಂದು ಅಭ್ಯಂಗ ಮಾಡ್ಕೊಳ್ಳುವಂಥದ್ದು. ಅಭ್ಯಂಗ ಸಿಂಪಲ್ ಎಳ್ಳೆಣ್ಣೆ ಆಗ್ಬೋದು, ಸಿಂಪಲ್ ಕೊಬ್ಬರಿ ಎಣ್ಣೆ ಆಗ್ಬೋದು. ದಿನ ಅದನ್ನು ಮೈಗೆ ಒಂದು 5 ನಿಮಿಷ ಸ್ನಾನಕ್ಕೆ ಮುಂಚೆ ಹಚ್ಚಿ ಅದನ್ನು ಬಳಸೋದ್ರಿಂದ ಸಾಕಷ್ಟು ಸ್ಕಿನ್ ಕಾಯಿಲೆಗಳನ್ನ ಅವಾಯ್ಡ್ ಮಾಡ್ಬೋದು. ನೀವು ಡೈಲಿ ಆಯಿಲ್ ಹಚ್ಚಬೇಕು ಅಂದ್ರಲ್ಲ, ಎಲ್ಲಿ, ಯಾಕೆ?
ಈಗ ಫುಲ್ ಬಾಡಿಗೆ ಹಚ್ಕೊಂಡ್ರೆ ತುಂಬಾ ಒಳ್ಳೆಯದು. ಅದು ಅಭ್ಯಂಗದ ಸ್ಪೆಷಲ್ ಎಫೆಕ್ಟ್ ಏನಂದರೆ ಸೆಲ್ಯುಲಾರ್ ಇಂಟಿಗ್ರೇಷನ್ನ ಚೆನ್ನಾಗಿ ಮಾಡುತ್ತೆ. ಅಂದರೆ ನಮ್ಮ ಸೆಲ್ಯುಲಾರ್ ಲೆವೆಲಲ್ಲಿ ಪ್ರತಿ ಸೆಲ್ಸಿಗೂ ಏನು ಕೆಲಸ ಮಾಡಬೇಕಿರುತ್ತೆ ಜೊತೆ ಕೂಡಿ ಅಂಥ ಕೆಲಸನ ಜಾಸ್ತಿ ಮಾಡುತ್ತೆ. ಅದಲ್ಲದೆ ಮೇಲ್ಗಡೆಯಿಂದ ಏನು ಸ್ಕಿನ್ನಿಗೆ ಪೋಷಣೆ ಬೇಕು, ಜಿಡ್ಡಿನ ಅಂಶ ಊಟ ಇದ್ದಂಗೆ ಸ್ಕಿನ್ನಿಗೆ, ಹಾಗಾಗಿ ಆ ಪೋಷಣಾಂಶನ ಕೊಡುತ್ತೆ. ಒಂದು ಪಕ್ಷ ಪೂರ್ತಿ ದೇಹಕ್ಕೆ ಹಚ್ಚೋಕ್ಕಾಗಲಿಲ್ಲ ಅಂದ್ರೂ ಅಟ್ಲೀಸ್ಟ್ ತಲೆಗೆ, ಕಿವಿಗೆ ಮತ್ತು ಕಾಲುಗಳಿಗಾದ್ರೂ ಹಚ್ಕೊಳ್ಳೋವಂಥದ್ದು ತುಂಬ ಒಳ್ಳೆಯ ಕ್ರಮ ಇರುತ್ತೆ. ಯಾವ ಎಣ್ಣೆ ಯೂಸ್ ಮಾಡಬೇಕು ಹಚ್ಚಕ್ಕೆ? ಎಲ್ಲ ಸೀಸನ್ನಲ್ಲೂ ಬೆಸ್ಟ್ ಅಂದರೆ ಎಳ್ಳೆಣ್ಣೆ ಬೆಸ್ಟ್ ಇರುತ್ತೆ. ಅಲ್ಲದೆ ಕಫ ಸ್ವಲ್ಪ ಜಾಸ್ತಿ ಇರೋಂಥ ಶರೀರದವರಾಗಿದ್ದರೆ, ಕಫ ಉಲ್ಬಣ ಹೆಚ್ಚಿದ್ದರೆ ಅವರಿಗೆ ಕರ್ಪೂರದ ಎಣ್ಣೆ ಉಪಯೋಗಿಸ್ಬೋದು. ಕರ್ಪೂರದ ಎಣ್ಣೆ ಎದೆಗೆ, ಬೆನ್ನಿಗೆ ಹಚ್ಚುವಂಥದ್ದು, ಕಾಲಿಗೆ ಹಚ್ಚುವಂಥದ್ದು ಮಾಡ್ಬೋದು. ಆದರೆ ಯಾವ ಸೀಸನ್ನಲ್ಲಾದ್ರೂ ಎಳ್ಳೆಣ್ಣೆ ಬೆಸ್ಟ್ ಇರುತ್ತೆ. ಓಕೆ, ಈ ಸೀಸನಲ್ಲಿ ನೀವು ಹೇಳಿದ್ರಿ ನಾಲ್ಗೆನ ತಿಕ್ಕಬೇಕು ಅಂತ, ಯಾಕೆ ಅಂತ? ನಾಲ್ಗೆ ತಿಕ್ಕುವಂಥದ್ದು, ಟಂಗ್ ಸ್ಕ್ರೇಪಿಂಗ್ ಅನ್ನೋದು ಎಲ್ಲ ಸೀಸನ್ನಲ್ಲೂ ಮಾಡಬೇಕು. ಆದರೆ ಈಗ ಹೇಳ್ದಂಗೆ ಕಫ ಜಾಸ್ತಿ ಇರುತ್ತೆ, ಒಂದು ಅಗ್ನಿ ಬಲ ಕಡಿಮೆ ಇರುತ್ತೆ ಒಂದು. ಸೊ ಹಾಗಾಗಿ ನಮ್ಮ ನಾಲ್ಗೆನ ಚುರುಕು ಮಾಡಬೇಕಾಗಿರುತ್ತೆ. ಮತ್ತು ನಾಲ್ಗೆ ಅನ್ನೋದು ನಮ್ಮ ಗಟ್ನ ಮಿರರ್ ಇದ್ದ ಹಾಗೆ. ಸೊ ನಮ್ಮ ಗಟ್ ವ್ಯವಸ್ಥೆ ಹೇಗೆ ನಡೀತಾ ಇದೆ ಅದು ನಾಲ್ಗೆನಲ್ಲಿ ತೋರಿಸ್ತಾ ಹೋಗುತ್ತೆ. ಬಿಳಿ ಕೋಟಿಂಗ್ ಕಾಣಿಸೋದಾಗಲಿ ಅಥವಾ ರುಚಿ ಹತ್ತದೇ ಇರೋದು ಆಹಾರದಲ್ಲಾಗಲಿ ಆ ಥರದ್ದು ಹೆಚ್ಚು ಈಗಿನ ಸೀಸನ್ನಲ್ಲಿ ಆಹಾರ ಅಷ್ಟಾಗಿ ಹೆಚ್ಚು ಸೇರಲ್ಲ, ತಂಪು ಪಾನೀಯಗಳೇ ಹೆಚ್ಚು ಬೇಕು ಅನಿಸುತ್ತೆ. ಸೊ ಟಂಗ್ ಸ್ಕ್ರೇಪಿಂಗ್ ಏನು ಮಾಡುತ್ತೆ, ಆಹಾರದ ಪ್ರತಿ ರುಚಿನ ಹೆಚ್ಚಿಸುತ್ತೆ. ಜೀರ್ಣ ಶಕ್ತಿ ಅಲ್ಲಿಂದ ಶುರು ಆಗೋದ್ರಿಂದ ಅದಕ್ಕೂ ಅನುಕೂಲ ಮಾಡುತ್ತೆ. ಆಯಿಲ್ ಪುಲ್ಲಿಂಗ್ ಯಾಕೆ ಮಾಡಬೇಕು ಅಂತ ಹೇಳಿದ್ರಿ ಈ ಸೀಸನಲ್ಲಿ? ಒಂದು ಆಚೆ ಕಡೆ ಬಿಸಿ ಇರುವಂಥ ಕ್ಲೈಮೇಟಿಂದ ಮೌತ್ ಅಲ್ಸರ್ಸ್, ಬಾಯಿ ಹುಣ್ಣುಗಳಾಗೋದು ತುಂಬ ಹೆಚ್ಚು. ಅದರಿಂದನೂ ಮತ್ತು ಟೇಸ್ಟ್ ಬಡ್ಸನ್ನ ಆ್ಯಕ್ಟಿವೇಟ್ ಮಾಡಲಿಕ್ಕೂ ಮತ್ತು ಆಹಾರದ ಪ್ರತಿ ರುಚಿ ಇಲ್ಲ ಅಂತ ಹೇಳಿದೆ ಅದಕ್ಕೂ ಜಾಸ್ತಿ ಮಾಡಲಿಕ್ಕೂ ಸಲೈವರಿ ಎಮ್ಎಲ್ಎಸ್ನ ಕ್ವಾಲಿಟಿ ಜಾಸ್ತಿ ಮಾಡೋಕ್ಕೂ ಆಯಿಲ್ ಪಿಲ್ಲಿಂಗ್ ಹೆಲ್ಪ್ ಮಾಡುತ್ತೆ. ಯಾವ ಟೈಮಲ್ಲಿ ಮಾಡಬೇಕು ಇದನ್ನು? ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆನಲ್ಲೇ ಮಾಡಬೇಕು. ಊಟ ಆಗಿದ್ದಾಗಲಿ, ತಿಂಡಿ, ಕಾಫಿ ಏನಾದರೂ ತೊಗೊಂಡ್ಮೇಲೆ ಮಾಡೋದು ನಿಷಿದ್ಧ. ಯಾವ ಎಣ್ಣೆ ಯೂಸ್ ಮಾಡಬೇಕು? ಕೊಬ್ಬರಿ ಎಣ್ಣೆ ಆಗ್ಬೋದು, ಎಳ್ಳೆಣ್ಣೆ ಆಗ್ಬೋದು, ಅಥವಾ ಅದಕ್ಕೆ ಸ್ಪೆಸಿಫಿಕ್ ಔಷಧಿ ಎಣ್ಣೆಗಳು ಬರುತ್ತೆ, ಇರಿಮೇದಾದಿ ತೈಲ ಅಂತ, ಅದಾದರೂ ಆಗ್ಬೋದು. ಸಿಂಪಲ್ಲಾಗಿ ಕೊಬ್ಬರಿ ಎಣ್ಣೆ ಅಥವಾ ಎಳ್ಳೆಣ್ಣೆ ಬೆಸ್ಟ್ ಇರುತ್ತೆ. ಈ ಸೀಸನಲ್ಲಿ ಎಸ್ಪೆಷಲಿ ಮಧ್ಯಾಹ್ನ ಮಲಗಬಾರ್ದು ಅಂತ ಹೇಳಿದ್ರಿ. ದಿವಾ ಸ್ವಪ್ನ ಅನ್ನೋದು ಎಲ್ಲ ಸೀಸನ್ನಲ್ಲೂ ಅವಾಯ್ಡ್ ಮಾಡುವಂಥದ್ದು. ಅದರಿಂದ ಸಹಜವಾಗಿಯೇ ಕಫ ಉಲ್ಬಣ ಆಗೋದು ಮತ್ತು ಶುಗರ್ ಕಾಯಿಲೆ ಇರೋಂಥವರಿಗೆ ಹೆಚ್ಚು ಶುಗರ್ ವ್ಯಾಲ್ಯೂಸ್ ಆಗೋದು ಸಾಧಾರಣವಾಗಿ ಕಾಣ್ತೀವಿ. ದಿವಾ ಸ್ವಪ್ನಕ್ಕೆ ಸ್ಪೆಷಲಿ ಡಯಾಬಿಟೀಸ್ನವ್ರಿಗೆ ಹೇಳುವಾಗ ಸ್ವಪ್ನ ಸುಖ, ಹಾಸ್ಯ ಸುಖ ಅಂತ ಹೇಳ್ತಾರೆ. ಸ್ವಪ್ನ ಸುಖ ಅಂದರೆ ಅದೇ ಆರಾಮ್ನಲ್ಲಿ ಮಲಗುವಂಥದ್ದು. ಅದರಿಂದ ಮೆಟಬಾಲಿಕ್ ಡಿಸೀಸಸ್ ಬರುತ್ತೆ ಅನ್ನೋದು ಪ್ರೂವನ್ ಫ್ಯಾಕ್ಟ್ ಅದು. ಹಾಗಾಗಿ ಡೇ ಸ್ಲೀಪಿಂಗ್, ದಿವಾ ಸ್ವಪ್ನ ಅವಾಯ್ಡ್ ಮಾಡಬೇಕು. ಸಪೋಸ್ ಈ ಸೀಸನಲ್ಲಿ ಯಾರಿಗಾದ್ರು ಸಡನ್ನಾಗಿ ಕಾಫ್ ಜಾಸ್ತಿ ಆಗೋಯ್ತು, ಕಫ ಜಾಸ್ತಿ ಆಗೋಯ್ತು, ಇಮಿಡಿಯೇಟ್ ಏನು ಮಾಡ್ಬೋದು ಅವರು? ಇಮ್ಮಿಡಿಯೇಟ್ ಜೇನುತುಪ್ಪ, ಶುಂಠಿ ಅಂಥದ್ದೆಲ್ಲ ಜಾಸ್ತಿ ಬಳಸಬೇಕು ಈ ಸೀಸನ್ನಲ್ಲಿ. ಶುಂಠಿ ರಸ ತೆಗೆದು ಜೇನುತುಪ್ಪದೊತ್ತಿಗೆ ಬೆರೆಸಿ ಒಂದು ಚಮಚದಷ್ಟು ತೊಗೊಂಡ್ರೂ ಎಷ್ಟೋ ಆರಾಮ ಅನಿಸುತ್ತೆ. ಕಫ ಕರಗಿ ಆಚೆ ಬರುವಂಥದ್ದಿರುತ್ತೆ. ಮತ್ತು ಕಫ ಆಚೆ ಬರುವಾಗ ಏನೋ ಕಫ ಜಾಸ್ತಿ ಆಯಿತು ಅನಿಸುತ್ತೆ, ಅದು ದೇಹದಿಂದ ಆಚೆ ಬರ್ತಾ ಇರೋದೇ ಅದ್ರದ್ದು ಎಫೆಕ್ಟ್ ಕಾಣ್ತಿದೆ ಅಂತ ಹೇಳ್ಬೋದು. ಕೊತ್ತಂಬರಿ ಬೀಜದ ನೀರು ಕುಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳಿದ್ರಿ. ಯಾವುದಕ್ಕೆ ಒಳ್ಳೆಯದು, ಯಾವ್ಯಾವ ಥರ ಕುಡಿದ್ರೆ? ಕೊತ್ತಂಬರಿ ಬೀಜ ಅದರದ್ದು ಸ್ವಭಾವದಲ್ಲಿ ತಂಪು, ಮತ್ತು ಅದ್ರ ವಿಶೇಷವಾದ ಗುಣ ಅಂದರೆ ಗ್ರಾಹಿ ಅಂತೀವಿ. ಅಂದರೆ ಎಕ್ಸಸ್ ಫ್ಲೂಯಿಡ್, ಬೇಡದೇ ಇರುವಂಥ ಫ್ಲೂಯಿಡ್ ದೇಹದಲ್ಲಿದ್ದಲ್ಲಿ ಅದು ಹೀರಿಸುತ್ತೆ. ಈ ಬಬಲ್ ಫಾರ್ಮೇಷನ್ನಲ್ಲಿ ಕರೆಕ್ಟ್ ಪ್ರಮಾಣದಲ್ಲಿ ಆಹಾರನೂ ನೀರಿನಂಶ ಬೆರೆತಾಗ ಕರೆಕ್ಟ್ ಫಾರ್ಮೇಷನ್ ಆಫ್ ಬಬಲ್ಸ್ ಆಗುತ್ತೆ. ಯಾವಾಗ ನೀರಿನಂಶ ಹೆಚ್ಚಾಗುತ್ತೆ ಎಷ್ಟೋ ಸತಿ ಡೈಜೆಷನ್ ಸರಿಯಾಗಲ್ಲ, ಅದರದ್ದು ಅಬ್ಸಾರ್ಪ್ಷನ್ ಚೆನ್ನಾಗಾಗಲ್ಲ. ಹಾಗಾಗಿ ಈ ಥರದ್ದು ಬೇಡದೇ ಇರೋವಂಥದ್ದು ಅಂಶಗಳೇನು ನಡೆಯುತ್ತೆ ಅದನ್ನು ಕೊತ್ತಂಬರಿ ಬೀಜ ಅವಾಯ್ಡ್ ಮಾಡುತ್ತೆ. ಇನ್ನೊಂದು ತಂಪು, ಪ್ರಧಾನವಾಗಿ ತಂಪು ಮಾಡುತ್ತೆ. ಬಿಸಿ ನೀರಿನಲ್ಲಿ ಒಂದು ಚಮಚದಷ್ಟು ಕೊತ್ತಂಬರಿ ಬೀಜನ ನೆನೆಸಿ ಅದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಗೆ ತಂಪಾದ ಮೇಲೆ ಕುಡಿಯೋದ್ರಿಂದ ಇದ್ರ ಮೆನೋಪಾಸ್ ಟೈಮಲ್ಲಿ ಆಗುವಂಥ ಹಾಟ್ ಫ್ಲಶಸ್ ಆಗ್ಬೋದು, ತುಂಬ ಶೆಕೆ ಆಗುವಂಥದ್ದು, ಕೈಯಲ್ಲಿ ಕಾಲಲ್ಲಿ ಬೆವರು ಬರುವಂಥದ್ದು, ಇಂಥದ್ದೆಲ್ಲನೂ ಕಡಿಮೆ ಆಗುವಂಥದ್ದು ನೋಡ್ಬೋದು. ಓಕೆ ಮ್ಯಾಮ್, ನೈಟು ಟೀ ಕುಡೀರಿ ಅಂತ ಹೇಳಿದ್ರೆ ಯಾವುದೋ ಒಂದು ರೀತಿ ಟೀ ಯಾವ್ದು ಕುಡಿದ್ರೆ ಅದು ಒಳ್ಳೆಯದು ನೀವು ಹೇಳಿದ್ರಲ್ಲ? ಅದು ಡಿಪ್ ಟೀಗಳು ಬರುತ್ತೆ. ಟೀ ಅನ್ನುವಾಗ ಹಾಲು ಹಾಕಿರೋಂಥ ರೆಗ್ಯುಲರ್ ಇದಲ್ಲ, ಟೀ ಅಲ್ಲ, ತುಳಸಿ ಅಥವಾ ಶುಂಠಿ ಹಾಕಿರೋವಂಥದ್ದು ಅಥವಾ ಈ ಡಿಪ್ ಮಾಡುವಂಥ ಟೀಗಳು ಬಿಸಿನೀರಲ್ಲಿ ಅದನ್ನು ಮಾಡೋದ್ರಿಂದ ರಾತ್ರಿ, ಬೆಳಗ್ಗೆಯಿಂದ ರಾತ್ರಿವರೆಗೂ ನಮ್ಮ ದೇಹದಲ್ಲಿ ಏನೆಲ್ಲ ವ್ಯತ್ಯಾಸಗಳಾಗಿರುತ್ತೆ, ಒಂದು ಊಟ ಬೇರೆ ಟೈಮಲ್ಲಿ ಮಾಡಿರ್ಬೋದು, ಗ್ಯಾಸ್ಟ್ರಿಕ್ ಇರಿಟೇಷನ್ಗಳಿದ್ದಿರ್ಬೋದು, ಥರ ಬೇರೆ ಬೇರೆ ಇಂಬ್ಯಾಲೆನ್ಸ್ಗಳಾಗಿರುತ್ತೆ.
ರಾತ್ರಿ ಮಲಗೋ ಮುಂಚೆ ಈ ಪ್ರಕಾರವಾಗಿ ಮಾಡೋದ್ರಿಂದ ಎಲ್ಲ ದೋಷಗಳೂ ಬ್ಯಾಲೆನ್ಸಿಗೆ ಬರುತ್ತೆ, ನಿದ್ದೆ ಉತ್ತಮವಾಗಿ ಬರುತ್ತೆ, ಆರೋಗ್ಯ ಕಾಪಾಡ್ಕೋಬೋದು. ಓಕೆ, ಫುಡ್ಡು ನೀವು ಯಾವುದಾದ್ರು ಹೇಳೋದು ಕೆಲವು ಮಿಸ್ ಮಾಡಿಬಿಟ್ರೆ ಅನ್ಸುತ್ತೆ, ತಿನ್ನೋದು ಏನು ತಿನ್ನಬೇಕು ಎಸ್ಪೆಷಲಿ ಈ ಸೀಸನ್ನಲ್ಲಿ ಅನ್ನೋದು? ಈ ಸೀಸನಲ್ಲಿ ಸ್ಪೆಷಲಿ ಗೋಧಿ ತಿನ್ಬೋದು, ಬಾರ್ಲಿ ತಿನ್ಬೋದು, ಮತ್ತು ಅಕ್ಕಿ ಧಾರಾಳವಾಗಿ ತಿನ್ಬೋದು. ಅವಾಯ್ಡ್ ಮಾಡುವಂಥದ್ದು ಯಾವುದು ಉಷ್ಣ ಆಗುತ್ತೆ ಅಂಥದ್ದು, ನವಣೆ ಅವಾಯ್ಡ್ ಮಾಡಿದರೆ ಈ ತಿಂಗಳಲ್ಲಿ ಒಳ್ಳೆಯದು. ಯಾಕೆಂದರೆ ಆ್ಯಸ್ ಇಟ್ ಈಸ್ ಕ್ಲೈಮೇಟ್ಗೆ ಅನುಸಾರವಾಗಿ ಡಿಹೈಡ್ರೇಷನ್ ದೇಹದಲ್ಲಿ ಆಗ್ತಿರುತ್ತೆ. ನವಣೆ ತಿಂದಲ್ಲಿ ಅದು ದೇಹದ ನೀರಿನಂಶ ಇನ್ನಷ್ಟು ಹೀರುತ್ತೆ, ವಾತವೃದ್ಧಿ ಲಕ್ಷಣಗಳು ಕಾಣುತ್ತೆ. ಅಂದರೆ ಇನ್ನಷ್ಟು ಡ್ರೈ ಸ್ಕಿನ್ ಆಗೋದು, ಇನ್ನಷ್ಟು ಮೋಷನ್ ಗಟ್ಟಿ ಆಗುವಂಥದ್ದು ಆಗುತ್ತೆ. ಹಾಗಾಗಿ ಈಗ ಒಂದೂವರೆ ತಿಂಗಳು 2 ತಿಂಗಳಷ್ಟು ನವಣೆ ಅವಾಯ್ಡ್ ಮಾಡಿದರೆ ಒಳ್ಳೆಯದು. ಹಾಗೂ ತಗೊಳ್ಳೇಬೇಕು ಅನ್ನೋ ಕ್ರಮ ಇದ್ದಲ್ಲಿ ರಾತ್ರಿ ಅದನ್ನು ನೆನೆಸಿ ಅಟ್ಲೀಸ್ಟ್ 2 to 3 hours ನೆನೆಸಿ ಬಳಸಿದರೆ ಅದನ್ನು ಮ್ಯಾನೇಜ್ ಮಾಡಬಹುದು. ಅಕಸ್ಮಾತ್ ಡಾಕ್ಟರ್ ಹತ್ರ ಏನಾದರೂ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಅವ್ರದ್ದು ಕ್ಲಿನಿಕ್ ಅಡ್ರೆಸ್ಸು ಕೆಳಗಡೆ ಹಾಕಿರ್ತೀನಿ, ಅವ್ರ ಫೋನ್ ನಂಬರ್ ಕೆಳಗಡೆ ಹಾಕಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನನಗೆ ಇಷ್ಟ ಆಗಿಬಿಟ್ಟು ರೆಕಾರ್ಡ್ ಮಾಡಿರುವಂತಹದ್ದು. ಸೊ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ, ಈ ವಿಷಯಗಳನ್ನ ಅವ್ರಿಗೂ ಮುಟ್ಟಿಸಿ ಅವ್ರ ಆರೋಗ್ಯನೂ ಚೆನ್ನಾಗಿರಲಿ ಅಂತ ಹೇಳ್ತಾ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಮಿಸ್ ಮಾಡ್ತೀವಿ ವಿಡಿಯೋಗೊಂದು ಲೈಕ್ ಕೊಟ್ಟು ಮ್ಯಾಕ್ಸಿಮಮ್ ಶೇರ್ ಮಾಡಿ. ಥ್ಯಾಂಕ್ ಯು, ಲವ್ ಯು ಆಲ್, ಬಾಯ್.